ಬಡ್ಡಿ ಮಗದ ಪಂಚರ್ ಆಗಿ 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 ಸಾಯ್ತಾ ಇರ್ತೈತೆ ಗುರು ಈ ಗಾಡಿ ಮೇಲೆ ಸ್ನೂಕರು PS5 ಆಡ್ಕೊಂಡಿರ್ತೀನಿ. ಆಟಗಳು ಆಡಕ್ಕೆ ಹೋಗೋದು ಆಫೀಸ್ಗೆ ಯಾವ್ದಾನ ಒಳ್ಳೆ ಪ್ರಾಪರ್ಟಿ ಇದ್ರೆ ಹೇಳಿ ಲಿಂಕ್ಸ್ ಜಯನಗರ JP ನಗರ ಮನ್ಚಂಗಿರಿ ಸೈಡು ಡೊಮಿನಿಕ್ ಟೊರೆಟೋ ಅವ್ರ ಮೊಮ್ಮಗ ನಿಶಾನ್ GTR ಗಾಡ್ಜಿಲ್ಲಾ ನೋ ಗ್ಯಾಪ್ ಅಟ್ ಆಲ್. ನೋಡಿ ಒಂದು ಫಿಂಗರ್ ಗ್ಯಾಪೇ ಇಲ್ಲ ಅಲ್ಲ, ಒಂದು ಫಿಂಗರ್ ಗ್ಯಾಪೂ ಇಲ್ಲ. ಸೊ ಈ ಫೋನ್ ನೋಡಿದಾದ್ಮೇಲೆ ನನಗೆ ತುಂಬ ಇಷ್ಟ ಆಯಿತು. ಟಕ್ ಟಕ್ 2 ಕ್ಲಿಕ್ಕು ನೋಡಿ ಹಂಗೆ ಕ್ಯಾಮ್ರಾ ಬಂದ್ಬಿಡ್ತು. ವ್ಲಾಗರ್ಸ್ಗೆ ಸಖತ್ತಾಗಿದೆ. ವೇಟ್ ಇದೆಯಾ ಜಾಸ್ತಿ ಹೆಂಗೆ ಗೊತ್ತಾ ಮಚ್ಚ ಅದು ಪಟಾಕಿ ಅಲ್ಲ 3 ಕೋಟಿ ಕ್ಯಾಶು GT3 RSಗೆ. ಕಲೀಗ್ಸ್ ನಮಸ್ಕಾರ, ಗುಡ್ ಈವ್ನಿಂಗ್. ಇವಾಗ ನಾನಿದ್ದೀನಿ ಟೈರ್ ಎಂಪೈರ್. ನೋಡಿ ಹಿಂದೆ ನನ್ನ ಕಾರ್ ಕಾಣಿಸ್ತಾ ಇದೆ. ಬಡ್ಡಿ ಮಗದ ಪಂಚರ್ ಆಗಿ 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 ಸಾಯ್ತಾ ಇರ್ತೈತೆ ಗುರು ಈ ಗಾಡಿ ಯಾವಾಗಲೂ. ಸಾಫ್ಟ್ ಕಾಂಪೌಂಡ್ ಟೈರ್ ಅಲ್ಲ, ಸೊ ರೇರ್ ಲೆಫ್ಟ್ ಸೈಡ್ ಟೈರ್ ಪಂಚರ್ ಆಗಿದೆ. ನೋಡೋಣ ಎಲ್ಲೋಗಿದೆ. ಮಳೆ ಕಾಣಿಸ್ತಾ ಇದೆಯಾ? ಇಲ್ಲ ಅಲ್ಲ. ಸಾಫ್ಟ್ ಕಾಂಪೌಂಡ್ ಟೈರ್ ಪ್ರಾಬ್ಲಮೇ ಪ್ರಾಬ್ಲಮ್. ಯಾವಾಗ ನೋಡಿದ್ರೆ ಸಿಟಿಗೆ ಹೋಗ್ಬೇಕು ಈಗ ಅರ್ಜೆಂಟಾಗಿ. ನೋಡಿದ್ರೆ ಪಂಚರ್ ಹಾಕುತ್ತಾ ಇದೆ ಗಾಡಿ. ಸ್ಮಾಲ್ ಹೋಗೈತೆ ನೀಲು ಅಷ್ಟಿಗೆ ಬಂತು. ಓ ಇಲ್ಲಿದಲ್ಲ ನೇಲು. ನೇಲ್ ಹಾಕಿ ಬ್ರೋ ಹಾಕಿ. ಟೈರ್ ಕೂಡ ಲೈಫು ಇನ್ನೇನು ಎಡ್ಜಲ್ಲಿ ಐತೆ. ಇಷ್ಟರಲ್ಲೇ ಟೈರ್ ಚೇಂಜ್ ಮಾಡಿಸ್ಬೇಕು. ಇನ್ನೊಂದು 3,000 ಬಂದರೆ ಜಾಸ್ತಿ ಅನ್ಕೋತೀನಿ ಟೈರ್ಸ್ ಎಲ್ಲ. ಆಲ್ 4 ಪೇರನ್ನು ಚೇಂಜ್ ಮಾಡ್ಬೇಕು ಟೈರ್. ಸರಿಯಾಗೈತಲ್ಲ ಬಾಣಿ. ಅದು ಎಲ್ಲಿಂದ ಬರ್ತಾವ ಬಂದು ತಗಲಾಕೋತಾವ ಟೈರ್ಗೆ. ಪಂಚರ್ ಡನ್, ಲೆಟ್ಸ್ ಗೋ. ಸೊ ಡಾರ್ಲಿಂಗ್ಸ್ ನಮ್ಮ ಜೊತೆಗಿದ್ದಾನೆ ಇವಾಗ ಸುಬೋಧ್ ಜಾಯ್ನ್ ಆದ. ಇಲ್ಲೇ ಬೆಳ್ಳಂದೂರಲ್ಲಿ ಪಿಕ್ ಮಾಡಿದೆ. ಏನೋ ಮಗ ಹೆಂಗಿತ್ತು ಆಫೀಸು? ಹವಾಜ್ ವರ್ಕ್ ಟುಡೇ? ಇನ್ನ ಟ್ರೈನಿಂಗ್ ಎಲ್ಲ ಇದೀನಿ ಬ್ರೋ. ಇನ್ನ ಎಷ್ಟು ತಿಂಗಳು ಟ್ರೈನಿಂಗ್ ನಿಂಗೆ? ಇನ್ನ ಪ್ರಾಜೆಕ್ಟ್ ಇಲ್ಲ, ಇವಾಗ ಇಯರ್ ಎಂಡ್ ಅಲ್ವಾ, ಮೋಸ್ಟ್ಲಿ ಜನವರಿಯಿಂದ ಸ್ಟಾರ್ಟ್ ಆಗುತ್ತೆ. ಹೌದಾ, ಕ್ರೇಜಿ. ಸೊ ಪಂಚರ್ ಹಾಕಿಸ್ಕೊಂಡು ಸುಬೋಧ್ನ ಪಿಕ್ ಮಾಡಿಕೊಂಡು ಇನ್ನು ಟ್ರಾಫಿಕಲ್ಲಿ ಹೋಗ್ತಾ ಇದ್ದೀನಿ. ಇನ್ನು JP ನಗರಾಗೋ ಎಲ್ಲ ಹೋಗ್ಬೇಕು. ಸೊ ಪಾಮ್ಸ್ ಬ್ರೂ ಆ್ಯಂಡ್ ಕಿಚನ್ ಇದೆಯಲ್ಲ, ಅಲ್ಲಿ ಹೋಗ್ತಾ ಇರೋದು. ಸೊ ಇವತ್ತೇನು ಸೀನ್ ಅಂದರೆ ಸೂಪರ್ ಕಾರ್ಸ್ದು ಒಂದು ಮೀಟ್ ಇದೆ. ಅವನೇನೋ ನೋಡೋ ಮಚ್ಚಲ್ಲಿ ಮುಂದೆ ನೋಡ್ಕೊಂಡು ತಾನೇ ಓಡಿಸ್ಬೇಕು ಗಾಡಿನ. ಮಿರರ್ ನೋಡ್ಕೊಂಡು ಹಿಂದೆ ನೋಡ್ಕೊಂಡು ಓಡಿಸ್ತಾನೆ. ಅವ್ರು ಸ್ಟಾರ್ಟ್ ಆಗೋದು ಎಷ್ಟೊತ್ತಿಗೆ? ಈವೆಂಟ್ ಇರೋದು 8 o'clockಗೆ. ಬಟ್ ನಾನು ಎಲ್ಲರೂ ಬರೋಕ್ಕೆ 9 ಗಂಟೆ ಆಗಿದೆ. ನೋಡಿ ಡಲ್ಲಿಂಗ್ಸ್, 9 ಗಂಟೆಗೆ ಇರೋ ಈವೆಂಟ್ಗೆ ನಾವು ಇಲ್ಲಿ 5:30 6 ಗಂಟೆಗೆ ಬಿಟ್ಟಿದ್ದೀವಿ. ಎಷ್ಟು ಟೈಮ್ ಈಗ? 6:30ನಾ? 5:50 6 o'clock. 6 ಗಂಟೆನೂ ಆಗಿಲ್ವ ಇನ್ನ? ಓಕೆ, ಜಸ್ಟ್ ವೈಟ್ ಫೀಲ್ಡ್ ಪ್ರಾಬ್ಲಮ್ಸ್. ಸಾವು ಗುರು. ಬೋರ್ಡ್ ಮೇಲೆ ಹೋಗ್ಬೇಕು. ಸೊ ಇವತ್ತು 2 ಟೀಮ್ ಅವ್ರು ಕೊಲ್ಯಾಬ್ ಮಾಡಿಬಿಟ್ಟು ಪಾಮ್ ಬ್ರೂಸ್ ಆ್ಯಂಡ್ ಕಿಚನ್ ಅವ್ರ ಜೊತೆ ಮಾಡ್ತಾ ಇರೋದು ಇವೆಂಟ್ ಇದು. ನಮ್ಮ Club-Octane ಗ್ರೂಪು ಮತ್ತು Marqueone ಅಂತ ನಿಮ್ಗೆ ಹೇಳಿದೆ ಒಂದು ವಿಡಿಯೋನಲ್ಲಿ. Marqueone ಲೈಫ್ ಸ್ಟೈಲ್ ಅಂತ ಏನೋ ಬರುತ್ತೆ ಅವ್ರ ಗ್ಯಾಂಗು. ಅದೂ ಹಿಂದಿ ಕಾರ್ಸ್ ಇದೆ ಅವ್ರ ಹತ್ರ. ಮೆಕ್ಲಾರನ್ ಎಲ್ಲ ಇದೆ. ಮೆಕ್ಲಾರನ್ 720 ಮಚ್ಚ ಅವ್ರದ್ದು. ಆರೆಂಜು. ಹಾಂ, 750 720 750 ಇರಬೇಕು ಅದು. ಹಾಂ, ಸೊ ಆ ಕಾರ್ಸ್ ಎಲ್ಲ ಇದೆ. ಗೊತ್ತಿಲ್ಲ ಎಷ್ಟು ಜನ ಬರ್ತಾರೆ ಇವತ್ತು ಅಂತ, ನೋಡೋಣ. ಆಲ್ರೆಡಿ ಕತ್ಲು, ಅದೇನು ಕಾಣಿಸುತ್ತೋ ಏನೋ ಗೊತ್ತಿಲ್ಲ. ಸುಬೋಧ್ಗೆ ಹೇಳಿದ್ದೀನಿ ಅದಕ್ಕೆ ಒಳ್ಳೆ ರೀಲ್ಸ್ ಮಾಡೋ ಮಚ್ಚ, ಕ್ಯಾಮ್ರಾ ಗಿಮ್ರಾ ಇವಾಗ ರಂಜನ್ ಬರ್ತಾನೆ. ಪಾರ್ಕಿಂಗ್ ಚೆನ್ನಾಗಿದೆ. ಹೌದು, ಪಾಮ್ಸಲ್ಲಿ. ಸೊ ಪಾಮ್ಸ್ ಆಲ್ರೆಡಿ DNT ವ್ಲಾಗ್ಸಲ್ಲಿ ನೋಡಿರ್ತೀರ. ನಾವೆಲ್ಲ ಹೋಗಿದ್ವಿ ಒಂದ್ಸರಿ, ಫ್ಯಾಮಿಲಿ ಔಟಿಂಗಿಗೆ ಹೋಗಿದ್ವಿ. ನೋಡೋಣ ಹೌ ದ ಡೇ ಗೋಸ್. ಏನೋ ಸುಬೋಧ, ಹೌ ಇಸ್ ಯುವರ್ ಕಾರ್ಪೊರೇಟ್ ಲೈಫ್? ನಡೀತಾ ಇದೆ. ಅಲ್ಲ ನೀನು ಟ್ರೈನಿಂಗಲ್ಲಿ ಇದೆಯಲ್ಲ, ನೀನು ಇಷ್ಟು ತಿಂಗಳು ಯಾರು ಟ್ರೈನಿಂಗಲ್ಲಿ ಕೂರಿಸ್ತಾರೆ ಅಂತ ನಂಗೆ ಅರ್ಥ ಆಗಿಲ್ಲ. ಇಯರ್ ಎಂಡ್ ಆಗಿರೋದ್ರಿಂದ ನಂಗೆ ಸ್ವಲ್ಪ ಲಕ್ಕಿದೆ. ಬೇರೆಯವ್ರಿಗೆಲ್ಲ ಹಾಕ್ಬಿಟ್ಟವ್ರು ನನಗಿಂತ ಮುಂಚೆ ಬಂದು. ವಾ, ಲಕ್ಕಿ ಮ್ಯಾನ್. ಡಿಸೆಂಬರ್ವರೆಗೂ ಫುಲ್ ಫ್ರೀನೇ ಇರ್ತೀನಿ ನಾನು. ಮೇಲೆ ಸ್ನೂಕರು PS5 ಆಡ್ಕೊಂಡಿರ್ತೀನಿ. ವಾ, ಆಟಗಳು ಆಡಕ್ಕೆ ಹೋಗೋದು ಆಫೀಸ್ಗೆ, ಕೆಲಸ ಮಾಡೋಕ್ಕಲ್ಲ. ಸೊ ನಾವು ಯೂಶಲಿ ಸಿಟಿ ಒಳಗಡೆ ನುಗ್ಗೋದೇ ಇಲ್ಲ ಡೇ ಹೊತ್ತಲ್ಲಿ. ಏನಿದೆ ಟ್ರಾಫಿಕ್ ಗುರು. ಬೆಂಗಳೂರಲ್ಲಿ ನೀವು ಟ್ರಾಫಿಕ್ ಇಲ್ದಿರ ಓಡಾಡಬೇಕಂದ್ರೆ ನೈಟ್ 1 ಗಂಟೆಯಿಂದ ಬೆಳಗಿನ ಜಾವ
4 ಗಂಟೆ ಇಲ್ಲ 5 ಗಂಟೆ ಅನ್ಕೊಳ್ರಿ, ಅಷ್ಟೇ ವಿಂಡೋ ಇರೋದು ಇವಾಗ. ನೀವು ಒಂದು 2 days ಬ್ಯಾಕ್ ಈ ರೋಡಿಗೆ ಬಂದಿದ್ರೆ ಫುಲ್ ಎಷ್ಟು ನೀರಿತ್ತು ಗೊತ್ತಾ ಬ್ರೋ, ಇಲ್ಲೆಲ್ಲ ವಾಟರ್ ಕ್ರಾಸಿಂಗ್ ಮಾಡಬೇಕಿತ್ತಿಲ್ಲ. ನಾವು ಅಪ್ಪಿ ತಪ್ಪಿನೂ ಸಿಟಿ ಒಳಗಡೆ ಎಲ್ಲ ಬರೋಲ್ಲ. ಬಟ್ ಏನು ಮಾಡೋದು, ಇವ್ರು Club-Octane ಅವ್ರು ಎದ್ದು ಬಿದ್ದು ಸಿಟಿ ಒಳಗಡೆ ಹಿಡ್ಕೋತಾರೆ ಇವೆಂಟ್ಸ್ ಎಲ್ಲ. ಲಾಸ್ಟ್ ಟೈಮು ಇಂಡಿಪೆಂಡೆನ್ಸ್ ಡೇದು ಹಿಡ್ಕೊಂಡು ಅಲ್ಲೊಂದು ಸೀನ್ ಆಯಿತು. ಇವತ್ತು ಪಾಮ್ಸ್ ಬ್ರೂ ಆ್ಯಂಡ್ ಕಿಚನ್ಸು ನೋ ಪ್ರಾಬ್ಲಮ್, ಎಲ್ಲ ಸಾರ್ಟ್ ಆಗಿದೆ. ಲೇಟ್ ನೈಟ್ ಆಗಿರೋದ್ರಿಂದ ಏನು ಪ್ರಾಬ್ಲಮ್, ನೈಟ್ ಆಗಿರೋದ್ರಿಂದ ಓಕೆ. ಬಟ್ D&D ಇದು ಪ್ರಾಬ್ಲಮ್ ಇವಾಗ, ಡ್ರಿಂಕ್ ಆ್ಯಂಡ್ ಡ್ರೈವಿಂಗ್. ವಾಪಸ್ ಮನೆಗೆ ಹೋಗೋರು ಎಲ್ಲ ಗಾಡಿ ಓಡಿಸ್ಕೊಂಡು ಹೋಗೋರೆಲ್ಲ ಸ್ವಲ್ಪ ಹುಷಾರಾಗಿರ್ಬೇಕು. ಎಣ್ಣೆ ಗಿಣ್ಣೆ ಎಲ್ಲ ಹಾಕ್ಬಿಟ್ರೆ ಅಷ್ಟೇ. ರಂಜನ್ ಕೂಡ ಬರ್ತಾ ಇದ್ದಾನೆ. ರಂಜನ್ನು ಆ ಕಡೆಯಿಂದ ಬರ್ತಾನೆ. ಅವ್ರ ಮನೆಗೆಲ್ಲ ಹತ್ರ ಗುರು. ರಂಜನ್ ಮನೆಗೆ ಎಲ್ಲ ಹತ್ರ ಮಚ್ಚ, ನಮ್ಮ ಮನೆಗೆ ಎಲ್ಲ ದೂರ. ನಾನು ಅದೇ ಅನ್ಕೊತಾ ಇದ್ದೀನಿ, ಯಾವ್ದಾನ ಒಳ್ಳೆ ಪ್ರಾಪರ್ಟಿ ಇದ್ರೆ ಹೇಳಿ. ಲಿಂಕ್ಸ್ ಜಯನಗರ, JP ನಗರ, ಮಂಚಂಗಿರಿ ಸೈಡು. ನಾನು ಜಂಪ್ ಆಗ್ಬಿಡ್ತೀನಿ, ಸಾಕಾಗೋಯ್ತು ವೈಟ್ ಫೀಲ್ಡಲ್ಲಿ ಇದ್ದೆ. ಪಾರ್ಕಿಂಗ್ ಜಾಸ್ತಿ ಇರಬೇಕು. ಪಾರ್ಕಿಂಗ್ ಮೇನ್, ಪಾರ್ಕಿಂಗ್ 1 ಎಕರೆ 1 ಎಕರೆ ಎಲ್ಲ ಭಾಳ ಆಗಿರು. ಒಂದು 2 ಕಾರು, ಒಂದು 5-6 ಬೈಕ್ ನಿಲ್ಸೋ ಅಷ್ಟು ಇದ್ರೆ ಸಾಕು ಪಾರ್ಕಿಂಗ್. ಬನ್ನಿ, ಇನ್ನೇನು ಲೈಟ್ ಕೂಡ ಕಮ್ಮಿ ಆಗ್ತಾ ಇದೆ, ಹೋಗೋಣ ಇವೆಂಟ್ಗೆ. ಅಲ್ಲಿ ಇಟ್ಬಿಡೋಣ, ಆಮೇಲೆ ಅಲ್ಲಿಂದನೇ. Look, here's here Ranjan Reddy alias Dominic Toretto ಅವ್ರ ಮೊಮ್ಮಗ. ಮಜಲ್ ಕಾರ್ ಇಲ್ಲ ಅಷ್ಟೇ, ಚಾರ್ಜರ್. ಮಜಲ್ ಕಾರ್ ಇಲ್ಲ, ಬಟ್ ಮಜಲ್ಸ್ ಐತೆ. ಇದೇನು ತೆಗಿಯೋ ಅದನ್ನು ಜಾಕೆಟು ಇಲ್ಲ, ಚಳಿ ಆಯ್ತೈತ ನಿಂಗೆ? ಫ್ಯಾಟ್ಲೆಸ್ ಬಾಡಿಗೆ ಇದೆ ಪ್ರಾಬ್ಲಮ್, ಚಳಿ ಆಗ್ಬಿಡುತ್ತೆ ಬ್ಯಾಗ್. ಸೊ ಲೊಕೇಶನಲ್ಲಿ ನಾವಿದ್ದೀವಿ, ಇನ್ನು ಕ್ರೂ ಎಲ್ಲ ಬರಬೇಕು. ಲೆಕ್ಕ ನೋಡಿದ್ರೆ ನಾವು 1 hour ಅರ್ಲಿ ಇದ್ದೀವಿ. ಜಸ್ಟ್ ವೈಟ್ ಫೀಲ್ಡ್ ಬಾಯ್ಸ್. ಅದಕ್ಕೆ ಜಾಸ್ತಿನೇ ಬಂದಿದ್ದೀವಲ್ಲ. ಏನು ಮಾಡೋದು ಗುರು, ಅಷ್ಟು ದೂರದಿಂದ ಬರಬೇಕು. ಲೇಟ್ ಆಗೋದಕ್ಕಿಂತ ಬೇಗ ಬಂದರೆ ಎಷ್ಟೋ ಬೆಟರ್. ಸೊ ನೋಡಿ, ಇದೇ ಪಾಮ್ಸು. ಲಾಸ್ಟ್ ಟೈಮು ಬಂದಿದ್ದೀವಿ ಇಲ್ಲಿ. ಸೊ ಇಲ್ಲೇನು ಪಾರ್ಕಿಂಗ್ ಇದೆ, ಇಲ್ಲಿ ಫುಲ್ಲು ನಮಗೋಸ್ಕರನೇ ಬ್ಲಾಕ್ ಮಾಡಿ ಇಕ್ಕಿದ್ದಾರೆ. ಉದ್ದುಗೆ ಒಂದು 30 ಕಾರ್ ಬರುತ್ತೆ ಅಂತ ಹೇಳಿದ್ದಾರೆ ನಮ್ಮ ಟೀಮವರು. ನಮ್ಮದೇ ಫಸ್ಟ್ ಕಾರ್ ಬಂದಿರೋದು. ಸೊ D&D ಬ್ಲಾಗ್ಸಲ್ಲಿ ನೋಡಿರ್ತೀರ, ಲಾಸ್ಟ್ ಟೈಮು ನಾವು, ರಂಜನ್ ಅವರು, ಸೂರಜ್ ಅವರು, ಲಕ್ಷ್ಮಿ, ಮೋಹನ್ ಎಲ್ಲರೂ ಬಂದಿದ್ವಿ. ಯಾವುದಕ್ಕೂ ಇಲ್ಲಿ ಬಂದಿದ್ದು ಮಚ್ಚ? ಲಕ್ಷ್ಮಿ ಅವ್ರ ಇದಕ್ಕೆ ಆ್ಯನಿವರ್ಸರಿಗ ಕರೆಕ್ಟ್ ಅಲ್ಲ? ಹಾಂ. ಯಾಕೋ ನಾನು ಹಾಕೊಂಡಿರೋ ಬಟ್ಟೆನೇ ಹಾಕೊಂಡ್ ಬಂದಿದ್ಯಾ? ಗೊತ್ತಿಲ್ಲ ಬ್ರೋ, ಬ್ಲ್ಯಾಕ್ ಹಾಕೋಬೇಕಂತ. ನಿಜ ಬ್ರೋ, ನೋಡಿ ಲಿಂಕ್ಸ್ ಎಲ್ಲ ಒಂದೇ ಸೇಮ್ ಟು ಸೇಮ್ ಹಾಕೊಂಬಂದವ್. ಇವನು ನೋಡಿದವರು ನಾವಿಬ್ರು Club-Octane ಬಾಡಿ ಗಾರ್ಡ್ಸ್ ಅನ್ಕೊಂಡ್ಬಿಡ್ಬೇಕು. ಫೋನ್ ಮಾಡ್ದವ್ರು. 1 hour later. ಸೊ ಡಾರ್ಲಿಂಗ್ಸ್, ನಾವೀಗ 2nd ಫ್ಲೋರಲ್ಲಿ ಇದ್ದೀವಿ. ಎಲ್ಲ ಕಾರ್ಸೂ ಲೈನ್ ಅಪ್ ಆಗ್ತಾ ಇದ್ದಾವೆ. ಇನ್ನೂ ಬೇಜಾನ್ ಕಾರ್ಸ್ ಬರಬೇಕು. ನೋಡಿ ಅಲ್ಲಿ ನಮ್ಮ TT ನಿಂತಿದೆಯಲ್ಲ, TT ಪಕ್ಕ ಏನು ನಿಂತಿದೆ ನೋಡಿ ಡಾರ್ಲಿಂಗ್ಸ್, BMW. ಮತ್ತು ಈ ಕಡೆ ನೋಡಿ GTR ಬೇಬಿ. ಗಲ್ಲಾಡೋ ಎಲ್ಲ ಬಂದಿದೆ. ಸೊ ಇನ್ನೂ ಬರಲಿ, ಎಲ್ಲ ಬರಲಿ, ಆಮೇಲೆ ಕೆಳಗಡೆ ಹೋಗೋಣ. ನೆಕ್ಸ್ಟ್ ಲೆವೆಲ್ ಕಾರ್ಸ್ ಇದೆ ಹೋಗಿರು. ಆಲ್ರೆಡಿ AMG GTR ಕೂಡ ನಿಂತಿದೆ ನೋಡಿ ಅಲ್ಲಿ. ಅಲ್ಲೊಂದು G-Wagon ನಿಂತಿದೆ, ಬ್ರಾಬಸ್ಸು. ಫೈನಲಿ ಲೈನಪ್ ಕಂಪ್ಲೀಟ್ ಆಗಿದೆ ಅನಿಸುತ್ತೆ. ಒಳಗಡೆ ಎಲ್ಲ ಕಾರ್ಸ್ ಇದೆ, ತೋರಿಸ್ತೀನಿ. ಸೊ ಇಲ್ಲಿ ನೋಡಿ, ಒಂದು ಡಿಫೆಂಡರ್ ಇದೆ. ಇಲ್ಲಿರೋದು ಹುರಾಕನ್ ಪರ್ಫಾರ್ಮೆಂಟೆ. ಆ್ಯಕ್ಚುಲಿ ಇದು ಹುರಾಕನ್ ಪರ್ಫಾರ್ಮೆಂಟೆ. ಇಲ್ಲಿದೆ M2. ಯಾವ್ದು ಮಚ್ಚ? 911 ಟರ್ಬೋನಾ ಇದು? ಟರ್ಬೋ ಎಸ್ಸು, 911 ಟರ್ಬೋ ಎಸ್ಸು, ಪೋರ್ಷಾ ಟರ್ಬೋ ಎಸ್. ಇಲ್ಲಿದೆ ಗಲಾಡೋ, ಲ್ಯಾಂಬೋರ್ಗಿನಿ ಗಲಾಡೋ. ಇಲ್ಲಿದೆ ನಮ್ಮ ರಂಜನ್ ರೆಡ್ಡಿ ಮತ್ತು ನನ್ನ ಫೇವ್ರೇಟ್ ಕಾರ್ ನಿಸಾನ್ GTR ಗಾಡ್ಜಿಲ್ಲಾ. ಸೊ ಗಾಡ್ಜಿಲ್ಲಾ ಪಕ್ಕನೇ ನಮ್ಮ ಶೀಮೋ ಕೂಡ ನಿಂತಿದೆ, ಆಡಿ TT. ಸೊ ನಿಮ್ಗೆ ಯಾವತ್ತೂ ಹೇಳಿಲ್ಲ ಅನಿಸುತ್ತೆ, ಐ ನೇಮ್ ದ ಕಾರ್ ಶೀಮೋ, ಇನ್ಸ್ಪೈರ್ಡ್ ಬೈ ದ ಕಿಂಗ್. ಏನದು ಹೊಸ ಫಿಲಮ್ ಮಚ್ಚ? ಕಿಂಗ್ ಕಾಂಗ್ ಅಲ್ಲಿ ಬರುತ್ತೆ. ಕಿಂಗ್ ಕಾಂಗ್ ಏಜ್ ಆಫ್ ಎಂಪೈರ್ಸ್, ದ ನ್ಯೂ ಎಂಪೈರ್ ಕರೆಕ್ಟ್. ಅದರಲ್ಲಿ ಶೀಮೋ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ. ಅದು ಆ ಬೇಸಿಸ್ ಮೇಲೆ ಹೆಸರಿಟ್ಟಿದೆ ಶೀಮೋ ಅಂತ. ಯಾಕಂದ್ರೆ ವೈಟ್ ಅಲ್ವಾ? ದಿ ಐಸ್ ಕಿಂಗೋ ಐಸ್ ಕ್ವೀನೋ ಏನೋ ಅಂತಾರೆ ಅದನ್ನ, ಐಸ್ ಕ್ವೀನ್ ಶೀಮೋ. ಅದ್ರ ಪಕ್ಕನೇ ಗಾಡ್ಜಿಲ್ಲಾ ಇದೆ ನೋಡಿ.
ಇದು BMW i8 ನೀವು ತುಂಬ ನೋಡ್ರಲ್ಲ, ತುಂಬ ರೇರ್ ಗಾಡ್ರು. ಇದ್ರ ಪಕ್ಕ ಇದೆ AMG GT3. ಸೊ ಇದ್ರದ್ದು ಫೇಮಸ್ ರೀಲ್ಸ್ ಎಲ್ಲ ಇದೆ ಆ್ಯಕ್ಚುಲಿ. ಇದು ಹಂಪ್ಸ್ ಡಾಡ್ಜ್ ಮಾಡ್ತಾ ಇರೋದು, ಸೈಡ್ ವೇಸಲ್ಲಿ ಹೋಗಿ ಬರುತ್ತೆ ನೋಡಿ, ಆ ಥರದ್ದೊಂದು ರೀಲ್ ಇದೆ ಆ್ಯಕ್ಚುಲಿ. ಸೊ ಹಂಗೆ ಫೇಮಸ್ ಗಾಡಿ ಅದು. ಇದು M2, ಇದು ಹಳೆ M2 ಪಕ್ಕ M2 ನೋಡಿ, ಅದು ಹೊಸ ಜೆನ್ನು, ಇದು ಓಲ್ಡ್ ಜೆನ್. ಇದು ನಮ್ಮ ಜವೇರ್ದು ಪೋರ್ಷಾ Cayman S. ಇದರಲ್ಲಿ ಎಕ್ಸಾಸ್ಟ್ ಸಾಕಾಗಿದೆ. ಇದು ಕೇಮನ್ ಅಲ್ಲ ಗುರು? ಕರೇರಾನ ಇದು? 911 ಕರೇರಾ ಇದು. ಇದು ಕೇಮನ್ನು, ಇದು ಕರೇರಾ. ಹೆಂಗೋ ಹೇಳ್ತಾ ಡಿಫ್ರೆನ್ಸ್ಗಳೇ ಈ ಮಚ್ಚ? ಲೆಂತ್ ಜಾಸ್ತಿ ಇದೆ. ಲೆಂತ್ ಎಲ್ಲಿ ಜಾಸ್ತಿ ಇದೆ? ಲೆಂತ್ ಮತ್ತು ವಿಡ್ತ್ ಜಾಸ್ತಿ ಇದೆ. ಇಲ್ಲ ಮಚ್ಚ, ಲೆಂತ್ ಸೇಮ್ ಟು ಸೇಮ್ ಇದೆಯೋ ಎರಡೂ. ಬಟ್ ಅದೇ ರೇರ್ ಎಂಡ್ ಸ್ವಲ್ಪ ಚೇಂಜ್ ಇದೆ ಅದಕ್ಕೂ ಇದಕ್ಕೂ. ಲೈಟ್ಸಲ್ಲೆಲ್ಲ ಗೊತ್ತಾಗುತ್ತೆ, ರೇರ್ ಎಂಡ್ ಎಲ್ಲ ಸ್ವಲ್ಪ ಚೇಂಜ್ ಇದೆ. ಬಟ್ ಎನಿಡೇ ದಿಸ್ ಇಸ್ ಸ್ಮಾಲರ್ ಕಾರ್ ದೆನ್ ದಟ್. ಇದು ಸ್ವಲ್ಪ ಕಾಂಪ್ಯಾಕ್ಟ್ ಅದಕ್ಕೆ. ಓಕೆ. ಅದ್ರ ಪಕ್ಕ ಇರೋದು ಎರಡು ಕೆರಾರ ಎಸ್. ಕಲರ್ ಕೆರಾರ. ಇದೇನೋ 07 ಅಂತೆ. ಇದೇನು ಹೊಸ ಕಾರ ಇದು ಗುರು? ರಿಜಿಸ್ಟರ್ ಆಗಿದೆ. ಇನ್ನೂ ರಿಜಿಸ್ಟರ್ ಕೂಡ ಆಗಿಲ್ಲ, ಟೆಂಪರರಿ ರಿಜಿಸ್ಟ್ರೇಷನ್. ಇದು ಕೆರಾರ ಎಸ್. ಇದು ಉರುಸ್, ನಾರ್ಮಲ್ ಉರುಸ್. ಇದು ಲೈಟ್ಸ್ ಕೂಡ ಆನ್ ಆಯಿತು. ಅವಾಗ ಏನೋ ಅಂದಲ್ಲ ಗುರು, ಎಲ್ಲೋ ಏನೋ ಎಡಿಷನ್ ಅಂದೆ ಇದನ್ನ. ಪರ್ಫಾರ್ಮೆಂಟ್ ಅಲ್ಲಿದೆ, ಇದು ನಾರ್ಮಲ್ ಉರುಸ್. ಹಾಂ, ಅದೇ ಪರ್ಫಾರ್ಮೆನ್ಸೇ ಅಲ್ಲಿದೆ, ಕರೆಕ್ಟು. ಇದು ನಾರ್ಮಲ್ ಉರುಸ್. ಇದು ಜಿ ವ್ಯಾಗನ್, ಗ್ಯಾಂಗ್ಸ್ಟರ್ ಕಾರ್ ಬೇಬಿ, ಗ್ಯಾಂಗ್ಸ್ಟರ್ ಕಾರ್ ಜಿ ವ್ಯಾಗನ್. ಲಾಸ್ಟ್ ಟೈಮ್ ಬ್ರಾಬಸ್ ಕಿಟ್ ಇದೆ ಇದರಲ್ಲಿ, ಜೆನ್ಯೂನ್ ಬ್ರಾಬಸ್. ಇಲ್ಲೊಂದು ಪಕ್ಕದಲ್ಲಿದೆ ನೋಡಿ, ಔಟ್ ಆಫ್ ದ ಬಾಕ್ಸ್ ಗಾಡಿ, BYD ಸೀಲ್ ತಾನೇ ಇದು? ಸೊ ಒಂದು ಸ್ಪೆಷಲ್ ಗಾಡಿ ಸೆಂಟ್ರಲ್ ನಿಂತಿದೆ, ಬನ್ನಿ ತೋರಿಸ್ತೀನಿ ಯಾವ ಸ್ಪೆಷಲ್ ಗಾಡಿ ಅಂತ. ರಂಜನ್ ರೆಡ್ಡಿ ಡ್ರೀಮ್ ಕಾರ್ ಅದು ಇವಾಗ. ನಂದು ಡ್ರೀಮ್ ಕಾರೇ. ನಂದು ಆ್ಯಕ್ಚುಲಿ ಒನ್ ಆಫ್ ದ ಡ್ರೀಮ್ ಕಾರ್ಸ್ ಮಚ್ಚ, ಯಾಕಂದರೆ ನನ್ನ ಡ್ರೀಮ್ ಕಾರ್ಗಳು ತುಂಬ ಇದ್ದಾವೆ ಅಲ್ಲ. ಬನ್ನಿ ತೋರಿಸ್ತೀನಿ ನೋಡಿ. ಡಾರ್ಲಿಂಗ್ ಸೀಲ್ ಇದೆ. ದ ಕ್ರೌಡ್ ಅಡ್ಮೈರಿಂಗ್, ಕ್ರೌಡ್ ಪೂಲಿಂಗ್. GT3 RS ನಮ್ಮ ಶ್ರೀಪ್ರೀತ್ ಅವ್ರದ್ದು. GT3 RS ಒನ್ ಆಫ್ ಒನ್, ಇಡೀ ಇಂಡಿಯಾಗೆ ಒನ್ ಆಫ್ ಒನ್ ಮಯಾಮಿ ಬ್ಲೂ GT3 RS ಇದು. ಸೊ ನೀವು ಮುಂಬೈಲಿ ಒಂದು ಗಾಡಿ ನೋಡಿರ್ತೀರಾ, ಅದೂ ಬ್ಲೂನೇ, ಬಟ್ ಅದು ಶಾರ್ಕ್ ಬ್ಲೂ. ದಿಸ್ ಇಸ್ ಮಯಾಮಿ ಬ್ಲೂ. ಕ್ರೇಜಿ ಗ್ರೋ. ಇದ್ರದ್ದು ಎಕ್ಸಾಸ್ಟ್ ಒಂದು ಹೊಸದು ಹಾಕ್ಸಿದ್ದಾರೆ, JCR ಎಕ್ಸಾಸ್ಟ್ ಇದೆ ಈ ಕಾರಲ್ಲಿ ಇವಾಗ. ಏನಿದೆ ಗೊತ್ತಾ ಸೌಂಡು? ಹೆಂಗಿದೆ ಮಚ್ಚ, ಬೇಸ್ ಕೇಳಿಸ್ಕೊಂಡಲ್ಲ ಬರ್ತಾ? ಇದ್ರಲ್ಲಿ ಇನ್ನೊಂದೇನು ಸ್ಪೆಷಾಲಿಟಿ ಅಂದರೆ, ಹಾಂ, ನಾವು ಲೋರಿಂಗ್ ಅಂತೀವಲ್ಲ, ಈ ಗಾಡಿದು ಗ್ಯಾಪ್ ನೋಡು. ಬೇಸಿಕಲಿ ಫೆಂಡರ್ಗೆ ಮತ್ತು ಟೈರ್ಗೆ ಅದೇ ನೋ ಗ್ಯಾಪ್ ಅಟ್ ಆಲ್. ನೋಡಿ, ಒಂದು ಫಿಂಗರ್ ಗ್ಯಾಪೇ ಇಲ್ಲ ಅಲ್ಲ? ಒಂದು ಫಿಂಗರ್ ಗ್ಯಾಪೂ ಇಲ್ಲ ಅಲ್ಲ. ಅದೇನು ಗಾಡಿ ಆಫ್ ಆಗಿರೋದಕ್ಕೆ ಡೌನ್ ಹೋಗಿರೋದಾ ಏನು? ಇಲ್ಲ, ಅದು ಅಷ್ಟೇನೇ ಇರೋದು. ಅಷ್ಟೇನೇನ ಅದು? ಮತ್ತೆ ಟ್ರಾವೆಲ್ ಇಲ್ಲ ಅಲ್ಲ, ಸಸ್ಪೆನ್ಷನ್ ಸ್ವಲ್ಪ ಪ್ಯೂರ್ಲಿ ಟ್ರ್ಯಾಕ್ ಓರಿಯೆಂಟೆಡ್ ಗಾಡಿ ಅಲ್ವಾ? ಸೊ ಈ ಕಾರಲ್ಲಿ ನಿಮಗೆ ಟ್ರಾವೆಲೇ ಇರಲ್ಲ, ಸಸ್ಪೆನ್ಷನ್ ಅಷ್ಟು ಸ್ಟಿಫ್ ಇರುತ್ತೆ. ಇನ್ನೊಂದು ಸ್ಪೆಷಾಲಿಟಿ ಪೈಲಟ್ ಸ್ಪೋರ್ಟ್ ಕಪ್ 2. ಹಾಂ, ನಟ್ ಇದೆಯಲ್ಲ, ಯೂಶಲಿ ಬೇರೆ ಕಾರ್ಸ್ಗೆ 4, 5, 6 ಇರುತ್ತೆ. ಹಾಂ, ಇದ್ರಲ್ಲಿ ಬರೀ ಒಂದು ಸಿಂಗಲ್ ನಟ್. ಹೌದು, ಕರೆಕ್ಟ್ ಅಲ್ಲ? ಸೊ ಟ್ರ್ಯಾಕ್ ಡೇ ಅಲ್ಲಿ ಟೈರ್ ಚೇಂಜ್ ಮಾಡೋದು ತುಂಬಾ ಈಸಿ ಟ್ರ್ಯಾಕ್ ಚೇಂಜ್ ಮಾಡೋದು. ಹಾಂ, ಜಸ್ಟ್ ಒಂದು ಜಾಕ್ ಹಾಕ್ಬಿಟ್ರೆ ಮುಗೀತು, ಒಂದು ಸಿಂಗಲ್ ಶಾಟಲ್ಲಿ ಹೊಡಿಬೋದು. ಅದೇ ಪ್ಯೂರ್ಲಿ ಟ್ರ್ಯಾಕ್ ಓರಿಯೆಂಟೆಡ್ ಕಾರ್ ಸ್ನೇಹಿತರೆ ಇದು. ಕಂಪ್ಲೀಟ್ಲಿ ಕಾರ್ಬನ್ ಸರ್. ವಾಟ್ಸ್ ನೇಮ್ ಬ್ರೋ? ಒಟ್ನಲ್ಲಿ ಈ ಕಾರ್ ಮಾತ್ರ ನೆಕ್ಸ್ಟ್ ಲೆವೆಲ್. ಹಾಂ, ದಿಸ್ ಈಸ್ ಅ ನಾರ್ಮಲ್ ಕಾರ್. ಯಾ ಇಟ್ಸ್ ವೆರಿ ನಾರ್ಮಲ್. ದುಬೈಯಲ್ಲಿ ಇದೆಯಲ್ಲ, ಇದು ನಾರ್ಮಲ್ ಕಾರ್ ಅಂತ. GT3 RS, ಬಟ್ ಇದ್ರ ಎಕ್ಸಾಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಡಾರ್ಲಿಂಗ್. You have a Bugatti? Oh, nice. You have got it here? In Bangalore. Okay. I didn't brought here. Hey, ಇಲ್ಲ ಮಚ್ಚ, ರಿಮೋಟ್ ಎಕ್ಸಾಸ್ಟ್ ನೋಡಿ ಡಾರ್ಲಿಂಗ್. ಅದು JCR ಎಕ್ಸಾಸ್ಟ್ ಅದು. ಇದ್ರಲ್ಲಿ ಆಕ್ಟಿವ್ ಸ್ಪಾಯ್ಲರ್ ಇದೆಯಾ? ಇದ್ರಲ್ಲಿ ಆಕ್ಟಿವ್ ಇಲ್ಲ ಅಲ್ಲ? ಫಿಕ್ಸ್ಡ್ ವಿಂಗ್ ಇದು, ಕರೆಕ್ಟು. ಏನಕ್ಕೆ ಆಕ್ಟಿವ್ ಇಲ್ಲ ಇದರಲ್ಲಿ? ಅದೇನು ಪ್ಯಾಕೇಜ್ ಅದು ಎಕ್ಸ್ಟ್ರಾ ಆಪ್ಷನಲ್ಲ ಅದು? ಗೊತ್ತಿಲ್ಲ, ಬಟ್ ನೀನು ಮ್ಯಾನ್ಯಲಿ ಸೆಟ್ ಮಾಡ್ಕೋಬೇಕಲ್ಲ. ಸ್ಪೀಡ್ ಕೇಳಬೇಕು. ಹಾಂ, ಹೌದು. ಅದು ನೀನು ಆ್ಯಕ್ಚುಲಿ ಇದು ಆ್ಯಕ್ಚುಲಿ ಅದೇನೇ ಸ್ಪೀಡ್ ತಕ್ಕಂಗೆ ಮೇಲೆ ಕೆಳಗಡೆ ಹೋಗುತ್ತೆ ಮಚ್ಚ. ಆಕ್ಟಿವ್ ಡೈನಮಿಕ್ ಇದು ಫಿಕ್ಸ್ಡ್ ಅಲ್ವಾ? ಇದು ಬೋಲ್ಟ್ ಇದೆ ನೋಡಿ, ಅದು ಹೈಡ್ರಾಲಿಕ್ಸ್ ಕಾಣಿಸ್ತಾ ಇಲ್ಲ. ಪ್ಲಸ್ ಇದರಲ್ಲಿ ನಿಂಗೆ ಆ್ಯಕ್ಚುಲಿ 2 ವಿಂಗ್ ಸಿಗುತ್ತೆ. ಒಂದು ಬಂದ್ಬಿಟ್ಟು ಡಕ್ಟೈಲ್ ಸ್ಪಾಯ್ಲರು. ಸೊ
ಸೊ ಬಾತ್ಕೋಳಿ ಹಿಂದೆಗಡೆ ಬ್ಯಾಕ್ ಪೋರ್ಷನ್ ಥರ ಡಕ್ ಟೇಲ್ ಸ್ಪಾಯ್ಲರ್ ಅಂತ ಇದು. ಆ್ಯಂಡ್ ಇದು ಬಂದ್ಬಿಟ್ಟು ಸೆಕೆಂಡ್ ವಿಂಗ್. ಎಷ್ಟು ದೊಡ್ಡ ಸ್ಟಾಕ್ ಸ್ಪಾಯ್ಲರ್ ಇದೆ ನೋಡಿ ಡಲ್ಲಿಂಗ್ಸ್. ಇದು OEM ಸ್ಪಾಯ್ಲರ್. ಇದು ಆಫ್ಟರ್ ಮಾರ್ಕೆಟ್ ಅಲ್ಲ. ಕಾರ್ ತೊಗೊಂಡ್ರೆ ನೀವು ಹಿಂಗೆ ದೊಡ್ಡ ಸ್ಪಾಯ್ಲರ್ ಬರುತ್ತೆ. ಆ್ಯಕ್ಚುಲಿ ಡೈನಮಿಕ್ ಸ್ಪಾಯ್ಲರ್ ಬರುತ್ತೆ ಇದಕ್ಕೆ. JCR ಎಕ್ಸಾಸ್ಟ್ಗಳು ಫುಲ್ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು ಮಚ್ಚ. ಅದು ಟೈಟಾನಿಯಮ್. ವಾವ್, ಮೋರ್ ಕಾರ್ಸ್ ಇನ್ಕಮಿಂಗ್. ಯಾವ್ಯಾವ ಕಾರ್ ಬಂದಿದೆ? ಒಂದೇನಾ? ಫೆರಾರಿ ಮಾತ್ರನಾ? 488 GTB. ಹಿಂದೆ ತಾರ್ ಬಂದಿದೆ ಮೋಸ್ಟ್ಲಿ. ಇದೊಂದು ಕಾರ್ ಮಾತ್ರ ಲೇಟಾಗಿ ಬಂದಿದೆ ಅನ್ಸುತ್ತೆ. ಸೌಂಡ್ ಸಕ್ಕತ್ತಾಗಿದೆ ಗುರು ಇದ್ರದ್ದು. ಏನು ಇದು ನಂಬರ್ ಪ್ಲೇಟ್ ಬೇರೆ ಥರ ಇದೆ ಇದ್ರದ್ದು. ನಂಬರ್ ಪ್ಲೇಟ್ ಬೇರೆ ಇನ್ನೊಂದು ಅಪ್ಸೈಡ್ ನೋಡಿ ಸ್ಪೈಡರ್ ಇದು ಕನ್ವರ್ಟಬಲ್. ಅಂತ ತಗೊಂಡಿದ್ದೀರಾ ಸೇಮ್ ಅದೇ ಅಲ್ಲ ಕರೆಕ್ಟು. ನಂಬರ್ ಪ್ಲೇಟ್ ಏನಕ್ಕೆ ಈ ಥರ ಇದೆ? ಕ್ಲಬ್ ಹಾಕೊಂಡಿದ್ದೀರಾ? ಲಿಫ್ಟ್ ಕಿಟ್ ಆಕ್ಟಿವೇಟ್ ಆಗಿದೆ, ಅದಕ್ಕೆ ಅಷ್ಟು ಗ್ಯಾಪ್ ಇದೆ. ಹೌದು. ಫ್ರಂಟ್ ನೋಸ್ ಅಪ್ ಆಗಿದೆಯಲ್ಲ. ಒಳ್ಳೆ ಕಾರ್ ನಿಲ್ಸಿದ್ದಾರೆ ಪಕ್ಕ. GT3 RS 488 GTB. ಮಚ್ಚ ಇವಾಗ ಹೇಳು ಫೆರಾರಿನ ಪೋರ್ಷಾ ಇವಾಗ ಇಡೀ ಪೋರ್ಷಾನೇ ಮಚ್ಚ. ಸ್ಟಿಲ್ಲೇ ಪೋರ್ಷಾ ಮಚ್ಚ. GT3 RS ಎಂಥ ಫೆರಾರಿ ನಿಲ್ಸಿದ್ರು GT3 RS ಮಚ್ಚ. ಬಟ್ ಇಲ್ಲ, ಫೆರಾರಿಲ್ಲೂ ಇನ್ನೂ ಬಾಂಬ್ ಕಾರ್ಸ್ಗಳಿದ್ದಾವೆ. ಬಟ್ ಆ್ಯಸ್ ಆಫ್ ನೌ ನೋಡಿ ಡಲ್ಲಿಂಗ್ಸ್, ಎಲ್ಲ ಕಾರ್ ನೋಡಿ. ಆ ಲ್ಯಾಂಬೋ ನೋಡಿ ಎಷ್ಟು ಚಿಕ್ಕದಾಗಿ ಕಾಣಿಸುತ್ತೆ. ಹಾಗೆ GTR ನೋಡಿ ಎಷ್ಟು ದೊಡ್ಡದಾಗಿ ಒಳ್ಳೆ ಸಿಡಾ ಅಂತ ಸೈಜ್ ಮಾಡಿದ್ದಾನೆ. ಸೊ ಇಷ್ಟು ಕಾರ್ಸಲ್ಲಿ ನಮ್ಮ TT ಎಲ್ಲ ಯಾವ ಮಚ್ಚ ನೋಡೋಕೆ ಹೆಂಗಿದೆ? ಒಳ್ಳೆ ಸೂಪರ್ ಕಾರ್ ಥರ ಕಾಣಿಸಲ್ವಾ? ಬಟ್ TT ಸ್ಪೆಷಾಲಿಟಿ ಜಸ್ಟ್ ಬ್ಲೆಂಡ್ಸ್ ಇನ್ ಸೋವರ್. ಈ ಕಾರ್ ಜೊತೆ ಆರಾಮಾಗಿ ನಾನು ನಿಮ್ಮವನೇ ಅಂತ ನಿಂತ್ಕೊಂಡ್ಬಿಡುತ್ತೆ. ಬಟ್ ಆ್ಯಕ್ಚುಲಿ ಅದು ಈ ಕ್ಯಾಟಗರಿಗೆ ಬಿಲಾಂಗೇ ಆಗಲ್ಲ. ಇವೆಲ್ಲ ಅದರ ಅಪ್ಪನಂಥ ಪವರ್ಗಳಲ್ಲ. ರೇಟಲ್ಲೂ ಅಷ್ಟೇ, ಪವರಲ್ಲೂ ಅಷ್ಟೇ. ಬಟ್ ನಮ್ಮದೇನೋ ಸ್ಟೇಜ್ 3 ಆಗಿರೋದಕ್ಕೆ ಓಕೆ, 400 horsepower ಸ್ವಲ್ಪ ಮ್ಯಾಚ್ ಮಾಡುತ್ತೆ ಇವ್ರ ಪ್ರೈಸ್ಗೆ. ಬಟ್ ಅದರ್ವೈಸ್ ಅದು ಜಸ್ಟ್ ಲುಕ್ಸಿಂದನೇ ಮಗಂದು ಈ ಕಾರ್ ಜೊತೆ ಸಿಂಕ್ ಆಗ್ಬಿಡ್ತೈತೆ ಆ ಥರ ಲುಕ್ಸು. ಬಟ್ GTR ನೋಡಿ ಎಷ್ಟು ನಾರ್ಮಲ್ ಸಿಡಾನ್ ಥರ ಕಾಣಿಸುತ್ತೆ. ಅದು ಬ್ಲ್ಯಾಕಲ್ಲಿ ಇದ್ಬಿಟ್ರಂತೂ ಇನ್ನೂ ಅದ್ರ ಬಾಡಿ ಲೈನ್ಸೇ ಗೊತ್ತಾಗಲ್ಲ. ತುಂಬ ಅಂಡರ್ವೆಲ್ಮಿಂಗ್ ಆಗಿದೆ. ಒಂಥರ ಅದು ಸ್ಟ್ಯಾಂಡ್ ಔಟ್ ಆಗಲ್ಲ. ಈ ಲ್ಯಾಂಬೋ ಎಲ್ಲ ಹಂಗಾಗಲ್ಲ ನೋಡಿ. ಎಲ್ಲ ಯಾವುದೇ ಲ್ಯಾಂಬೋ ಇರಲಿ ಕಲರ್ಸಲ್ಲೇ ಪಾಪ್ಔಟ್ ಆಗಿಬಿಡುತ್ತೆ. ಯಾಕಂದರೆ ಅವ್ರು ಕಲರ್ಸ್ ಚೂಸ್ ಮಾಡೋದೇ ಹಂಗೆ. ಆಮೇಲೆ ಪೋರ್ಷಾನು ಅಷ್ಟೇ. ಪೋರ್ಷಾ ಬ್ಲೂ ಕಲರು. ಫೆರಾರಿ ಬಿಡಿ ರೆಡ್ ಮಾತಾಡೋಂಗೆ ಇಲ್ಲ. ಫೆರಾರಿ ಅವ್ರದ್ದು ಡಿಸೈನಲ್ಲೇ ಸ್ಟ್ಯಾಂಡ್ ಔಟ್ ಆಗಿಬಿಡುತ್ತಲ್ಲ, ಆ ಲೆವೆಲ್ ಡಿಸೈನ್ ಮಾಡ್ತಾರೆ ಅವರು. ಪೋರ್ಷಾನು ಅಷ್ಟೇ. ಪೋರ್ಷಾನು ಎಲ್ಲಿದ್ರು ಪೋರ್ಷಾ ಅಂತ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಬಟ್ ಈ ನಾರ್ಮಲ್ ಈ BMW ಕಾರ್ಸು, ಸೋವರ್ ಕಾರ್ಸು ಬಿಟ್ಟರೆ ಇನ್ನು GTR ಕೂಡ ಅಷ್ಟೇ. ಎಂಥ ಪರ್ಫಾರ್ಮೆನ್ಸ್ ಗಾಡಿ ನೋಡಿದ್ರೆ ಇದು ಗಾಡ್ಸಿಲ್ಲ. ಬಟ್ ನೋಡೋದಕ್ಕೆ ಅಂತ ಏನು ಚೆನ್ನಾಗಿಲ್ಲ. ಬಟ್ ವೆರಿ ಕಂಫರ್ಟಬಲ್. ಎಷ್ಟು ಕ್ಯಾಬಿನ್ ಸ್ಪೇಸ್ ನೋಡಿ ಜೋರದಾಗಿದೆ. ಮೋಸ್ಟ್ಲಿ GT3 RS ಫೈರ್ ಅಪ್ ಆಗುತ್ತೆ ಇವಾಗ. ಕೇಳಿಸ್ಕೊಳಲ್ಲ ಸೌಂಡು. ನೆಕ್ಸ್ಟ್ ಲೆವೆಲ್ ಐತಲ್ಲ ಡಾರ್ಲಿಂಗ್. ಕಿವಿ ಹೋಗ್ಬಿಡ್ತಲ್ಲ. ಸಿಕ್ಕಾಪಟ್ಟೆ ಹೊಡಿದೆ ಗುರು. ಮ್ಯಾಟ್ ಕಾರ್. ಓಕೆ ಡಾರ್ಲಿಂಗ್ಸ್, ಭರ್ಜರಿ ಡಿನ್ನರ್ ಮುಗಿಸ್ಕೊಂಡು ನೋಡಿ ಅಲ್ಲಿ ಹಿಂದೆ ಫುಲ್ ಲೈನಪ್ ಕಾಣಿಸ್ತಾ ಇದೆಯಾ? ಎಲ್ಲ ಫುಲ್ಲು ಡಿನ್ನರ್ ಲೈನಪ್ ಅದು. ಸೊ ನಮ್ಮ ಸುಬೋಧ್ ಕೈಲಿ ಒಂದು ಫೋನ್ ನೋಡ್ತಾ ಇದ್ದೀರಾ. ಈ ಫೋನ್ನ ನಾನೇ ತಂದ್ಕೊಟ್ಟಿದ್ದು ದುಬೈಯಿಂದ. ಐಫೋನ್. ಥ್ಯಾಂಕ್ ಯು. ಸೊ ಮನೆಗೆ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದ. ವೀಡಿಯೋ ಎಲ್ಲ ಪ್ಲೇ ಆಗ್ತಾ ಇದೆ ನೋಡಿ ಇವಾಗ ಸ್ಕ್ರೀನಲ್ಲಿ. ಸೊ ಅದೇ ನಾನು ಡೆಸರ್ಟ್ ಟೈಟಾನಿಯಮ್ ತೊಗೊಂಡಲ್ಲ, ಆ ಕಲರ್ ಸುಬೋಧ್ಗೆ ತೊಗೊಂಬಂದಿದ್ದು. ಇನ್ನೊಂದು ನನ್ನ ಫ್ರೆಂಡು ಸಂಜೀವ್ ಅಂತ ಇದ್ದಾರೆ, ಒಂದು ಸತಿ ವೋಲ್ವೋ ರಿವ್ಯೂ ಮಾಡಿದ್ದೆ, ಅವ್ರಿಗೆ ತಂದ್ಕೊಟ್ಟಿದ್ದು. ಅದು ಪ್ರೋ ಮ್ಯಾಕ್ಸ್, ಅದು ನ್ಯಾಚುರಲ್ ಟೈಟಾನಿಯಮು. ಇವೊಂದು ಡೆಸರ್ಟ್ ಟೈಟಾನಿಯಮ್. ತೋರ್ಸೋ ಮಚ್ಚ. ಸೊ ಈ ಫೋನ್ ನೋಡಿದಾದ್ಮೇಲೆ ನನಗೆ ತುಂಬ ಇಷ್ಟ ಆಯಿತು. ಇದರಲ್ಲಿ ಸಪ್ರೇಟ್ ಕ್ಯಾಮ್ರಾ ಫೀಚರ್ಸ್ ಎಲ್ಲ ಸಕ್ಕತ್ತಾಗಿದೆ. ಕ್ಯಾಮ್ರಾಗಂತಲೇ ಒಂದು ಸಪ್ರೇಟ್ ಬಟನ್ ಕೊಟ್ಟಿದ್ದಾರೆ ಇದರಲ್ಲಿ.
ಸೊ ನೋಡಿ ಇವಾಗ ಲಾಕ್ ಮಾಡ್ತೀನಿ. ಇವಾಗ ನಂಗೆ ಜಸ್ಟ್ ಇಮ್ಮಿಡಿಯೇಟ್ ಶಾಟ್ ಹೊಡಿಬೇಕು ಅಂದ್ಕೊಳ್ಳಿ, ಟಕ್ ಟಕ್ 2 ಕ್ಲಿಕ್ಕು ನೋಡಿ ಹಂಗೆ ಕ್ಯಾಮ್ರಾ ಬಂದ್ಬಿಡ್ತು. ವ್ಲಾಗರ್ಸ್ಗೆ ಸಖತ್ತಾಗಿದೆ. ಪ್ಲಸ್ ಇದರಲ್ಲಿ ಝೂಮ್ ಮಾಡೋದು ತುಂಬ ಈಸಿ. ಲೈಟ್ ಟ್ಯಾಪ್ ಮಾಡಿಬಿಟ್ಟು ಹಿಂಗಂದರೆ ಸಾಕು ನೋಡಿ ಹೆಂಗೆ ಝೂಮ್ ಆಗ್ತಾಯಿದೆ, ಸಖತ್ತಲ್ಲ ಅದು. ಸೊ ವ್ಲಾಗರ್ಸ್ಗೆ ಸಖತ್ತಾಗಿದೆ ಫೋನ್ ಇದು. ನಾನು ನೋಡ್ತಾ ಇದ್ದೀನಿ ಸ್ವಿಚ್ ಮಾಡ್ಬಿಡೋಣ ನಂದು ಐಫೋನ್ ಕೊಟ್ಬಿಟ್ಟು ಅಂತ. ನಂದು ಐಫೋನ್ ಆ್ಯಕ್ಚುಲಿ ನಾನು ಜಾಸ್ತಿ ಯೂಸೇ ಮಾಡಿಲ್ಲ. ಇವಾಗ ಏನು ಶೂಟ್ ಮಾಡ್ತಾ ಇದ್ದೀನಿ ಇದು ಐಫೋನಲ್ಲೇ ಶೂಟ್ ಮಾಡ್ತಾರೆ. ನನ್ನ 13 Pro, ಇದು 16 Pro. ಇದು ಸಾಕಾಗಿದೆ ಗುರು ಫೋನ್ ಅಂತ. ಮಜಾ ಮಾಡಿ. ಸೊ ಇವನು ಇಲ್ಲಿ ತೊಗೊಳಕ್ಕೆ ನೋಡ್ತಾ ಇದ್ದಾಗ ಇಲ್ಲಿ ಡಿಮ್ಯಾಂಡ್ ಸಿಕ್ಕಾಪಟ್ಟೆ ಇತ್ತು, ವೆಯ್ಟಿಂಗ್ ಲಿಸ್ಟ್ ಸಿಕ್ಕಾಪಟ್ಟೆ ವೆಯ್ಟಿಂಗ್ ಇತ್ತು. ಅದಕ್ಕೆ ದುಬೈಯಿಂದ ತರಿಸ್ಕೊಂಡ ನನ್ನ ಕೈಯಲ್ಲಿ. ಕ್ರೇಜಿ ನೋಡೋಣ ಸಾಕು. ಇಡ್ಬೋದು ಅನ್ಸುತ್ತೆ. ರೇರ್ ಸೀಟ್ ಬೇಡ, ಇಲ್ಲಿ ನೋಡು ಇಟ್ಬಿಡು. ವೆಯ್ಟ್ ಇದೆಯಾ? ಜಾಸ್ತಿ ಹೆಂಗೆ ಗೊತ್ತಾ ಮಚ್ಚ ಅದು? ಪಟಾಕಿ ಅಲ್ಲ, 3 ಕೋಟಿ ಕ್ಯಾಶು GT3 RSಗೆ. ಹೌದಾ ಬ್ರೋ? ಇವಾಗ ಅದು ಕೊಟ್ಬಿಟ್ಟು ಹಂಗೆ ಇವಾಗ ತೊಗೊಂಬರೋದು. ಅದನ್ನೇ ಅಲ್ಲ ಹೇಳಿದ್ ಪಟಾಕಿ ಅಂತ. ಪೋರ್ಸಾ ಶೋರೂಮ್ ಹೋಗ್ತಾ ಇದೀವಿ ಈಗ. ಫುಲ್ ಪಟಾಕಿನೇ. ಆಮೇಲೆ ಪಟಾಕಿ ಆ್ಯಕ್ಚುಯಲ್ ಪಟಾಕಿ ಅದು. ಸೊ ನಮ್ಮ ರಂಜನ್ ಹೊಸೂರ್ಗೆ ಹೋಗಿದ್ದ ಮೊನ್ನೆ, ಹಂಗೆ ಫೋನ್ ಹಾಕಿದ್ದ. ನಾನು ಹಂಗೆ ಅವನ ಹತ್ರನೇ ತರಿಸ್ಕೊಂಡ್ಬಿಟ್ಟೆ. ತಿರ್ಗಾ ನಾನು ಹೊಸೂರ್ಗೆ ಹೋಗಿ ಒಬ್ಬನೇ ಕೆಲಸ. ಸೊ ಗುಡ್ ಬೈ ಟು ಮಿಸ್ಟರ್ ರಂಜನ್ ರೆಡ್ಡಿ. ಥ್ಯಾಂಕ್ ಯು ಫಾರ್ ಜಾಯ್ನಿಂಗ್ ಮಗ. ಥ್ಯಾಂಕ್ ಯು ಸಿಗೋಣ. ಬಾಯ್ ಬ್ರೋ, ಗುಡ್ ನೈಟ್. ಬಾ ಮಗ, ರೆಡಿ ಹತ್ಕೋ. ಓಕೆ ಡಾರ್ಲಿಂಗ್ಸ್, ಫೈನಲಿ ಬ್ಯಾಕ್ ಹೋಮ್. ಟೈಮು ಈಗ 1:15. ಸುಬೋಧ್ನ ಡ್ರಾಪ್ ಮಾಡಿ ವೈಟ್ಫೀಲ್ಡಿಗೆ ಬರೋಕ್ಕೆ ಸಿಕ್ಕಾಪಟ್ಟೆ ಟೈಮ್ ಆಯಿತು. 1:15 ನೈಟು. ಸಾಕಾಗಿತ್ತು ಗುರು, ಇವೆಂಟ್ ಮಾತ್ರ ಸೂಪರ್ ಆಗಿತ್ತು. ಸೊ ಐ ವಾಸ್ ಎಕ್ಸ್ಪೆಕ್ಟಿಂಗ್ ಈವನ್ ಮೋರ್ ಕಾರ್ಸ್, ಯಾಕಂದರೆ ಇದು 2 ಟೀಮ್ ಇದ್ದಿದ್ದು, Club-Octane ಮತ್ತು Marqueone. ಬಟ್ ಸ್ಟಿಲ್ ಸಾಲಿಡ್ ಲೈನಪ್ ಇತ್ತು, ಚೆನ್ನಾಗಿತ್ತು. ಸೊ ಥ್ಯಾಂಕ್ಸ್ ಟು ದಿ ಆರ್ಗನೈಸರ್ಸ್, ಜವೇರು, ಶ್ರೀಪ್ರೀತ್, ನಮ್ಮ ಸ್ಟೀವಿ ಬ್ರೋ, ರಾಹುಲ್ ಬ್ರೋ ಆ್ಯಂಡ್ ಆಲ್ ದ ಗೈಸ್ ಫ್ರಮ್ Club-Octane. ಸೊ ನಾವು ಸಿಗೋಣ ಡಾರ್ಲಿಂಗ್ಸ್ ಮುಂದಿನ ವಿಡಿಯೋಲಿ. DV ಸೈನಿಂಗ್ ಆಫ್. ಟಾಡಾ, ಬಾಯ್.